हलो स्टूडेंट्स ना कल क्लास यूट्यूबली अथवा प्रीवियस् यूट्यूबली नानु ई कैन डिस्कस अबाउट द मीनिंग एंड डेफिनेशन एंड कैरेक्टरिस्टिक्स ऑफ ए कंपनी अदन्न नानु सो वीडियो यूट्यूब हाकिदे अथवा तिळिसिदे इफ एनी डाउट्स एंड इफ एनी क्लारिफिकेशन अगेन प्लीज कॉन्टैक्ट इन द कॉन्टैक्ट क्लास सो इवत्तु नानु टाइप्स ऑफ कंपनीज कंपनी विधगळु अथवा कंपनी क्लासिफिकेशन बग्गे नानु डिस्कस माड्तिद्दीनि नानु कंपनीज क्लासिफिकेशन कंपनी विधगळन्नु सो ई रीति डिस्कस माडबहुदु अथवा ई रीति क्लासिफिकेशन माडबहुदु सो कंपनीज इनकॉर्पोरेटेड कंपनीज एंड अनरजिस्टर्ड कंपनीज सो इनकॉर्पोरेटेड अंदरे रजिस्टर्ड कंपनीज इनकॉर्पोरेशन अंदरे कंपनी हेगे स्थापने आगिदेयो अन्नोद्र मेले नावु क्लासिफिकेशन माडोदाद्रे वन इज चार्टर्ड कंपनीज एरडनेदु स्टैट्यूटरी कंपनीज नेक्स्ट इज रजिस्टर्ड कंपनी सो चार्टर्ड कंपनी स्टैट्यूटरी कंपनी एंड रजिस्टर्ड कंपनीज सो स्टैट्यूटरी कंपनियल्लि मत्ते नावु क्लासिफिकेशन माडोदाद्रे कंपनी लिमिटेड बै शेर्स कंपनी अनलिमिटेड बै शेर्स एंड कंपनी अनलिमिटेड बै ग्यारंटी अंत करिती ना सो नेक्स्ट इस अदरली मत्ते नावु पब्लिक कंपनी एंड प्राइवेट कंपनी एंड ओपीसी कंपनी अंत करितारे सो दिस इज एन इंपॉर्टेंट डायग्राम एग्जामिनेशन अल्ली सो एनादरु एग्जामिनेशन केळिद्रे सो नीवु टाइप्स आफ् कंपनी ना ई डायग्राम अन्नु हाकोंडु बरियबहुदु सो नेक्स्ट रजिस्टर्ड कंपनीस गळल्ली नावु क्लासिफिकेशन तगोळ्ळोदाद्रे लयाबिलिटी आफ् ए मेंबर्स लयाबिलिटी आफ् ए कंपनी एंड अनलिमिटेड अदरली लिमिटेड कंपनी अल्ली लिमिटेड बै शेर्स एंड लिमिटेड बै ग्यारंटी मत्ते अदरली पब्लिक पार्टिसिपेशन मेले नावु क्लासिफिकेशन माडोदाद्रे पब्लिक कंपनी एंड प्राइवेट कंपनी अंत करितीवि अदे रीति शेर होल्डर्स मेले नावु क्लासिफिकेशन माडोदाद्रे गवर्नमेंट कंपनी एंड फॉरेन कंपनी अंत क्लासिफिकेशन माडबहुदु पर्पस् अंदरे उद्देशद मेले नावु क्लासिफिकेशन माडोदाद्रे कंपनीगळन्नु ट्रेडिंग कंपनी एंड नॉन ट्रेडिंग कंपनी अथवा ट्रेडिंग कंपनी अथवा बिजनेस कंपनी फॉर प्रॉफिट एंड कंपनीज कंपनीज नॉट फॉर प्रॉफिट मेकिंग अरे एन टी सी अंत ऐन करितीर हागागि कंपनीगळु लाभद उद्देशक्कोस्कर माडिद्रे अदु ट्रेडिंग कंपनी सो लाभद उद्देशवन्नु इट्कोंडु माडदले इरुवंत कंपनी आद्रे अदु सो नॉन प्रॉफिट कंपनी कंट्रोल मेले नावु क्लासिफिकेशन माडोदाद्रे अंद्रे नियंत्रणद मेले कंपनीन क्लासिफिकेशन माडोदाद्रे सो इट इस ए होल्डिंग कंपनी एंड सब्सिडरी कंपनी सो दिस इज द क्लासिफिकेशन आर टाइप्स आफ् कंपनीस अन्नु ಒಂದು ಡಯಾಗ್ರಾಮ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಸೊ ನೆಕ್ಸ್ಟ್ ಒಂದೊಂದೇ ಕಂಪನಿಗಳ ಬಗ್ಗೆ ನಾವು ಕ್ಲಾಸಿಫಿಕೇಶನ್ ಮಾಡ್ತಾ ಡಿಫ್ರೆನ್ಸ್ ಮಾಡ್ತಾ ನಾವು ಹೇಳೋದಾದರೆ ನೆಕ್ಸ್ಟ್ ಇಸ್ ಚಾರ್ಟರ್ಡ್ ಕಂಪನಿ ಸೊ ಚಾರ್ಟರ್ಡ್ ಕಂಪನೀಸ್ ಆರ್ ಕಂಪನೀಸ್ ಹೂ ಎಕ್ಸಸೈಸ್ ಆ್ಯಂಡ್ ಹ್ಯಾಸ್ ಟು ಪವರ್ ಟು ಕ್ರಿಯೇಷನ್ ಎ ಕಾರ್ಪೊರೇಷನ್ ಬೈ ದ ಗ್ರ್ಯಾಂಟ್ ಆಫ್ ಚಾರ್ಟರ್ ಆರ್ ಎ ಪರ್ಸನ್ ಇನ್ಕಾರ್ಪೊರೇಟೆಡ್ ಸಚ್ ಕಂಪನೀಸ್ ಆರ್ ನೋನ್ ಆಸ್ ದ ಚಾರ್ಟರ್ಡ್ ಕಂಪನೀಸ್ ಸೊ ಚಾರ್ಟರ್ಡ್ ಕಂಪನೀಸ್ ಅಂದರೆ ಯಾವ ಕಂಪನಿಗಳು ರಾಜ ಮತ್ತು ರಾಣಿಯರ ಅಂಡರ್ ಕಂಟ್ರೋಲಲ್ಲಿರುತ್ತೋ ಅಂಥ ಕಂಪನಿಗಳನ್ನು ಚಾರ್ಟರ್ಡ್ ಕಂಪನಿ ದ ಪವರ್ಸ್ ಆ್ಯಂಡ್ ನೇಚರ್ ಆಫ್ ಬಿಸ್ನೆಸ್ ಆ್ಯಂಡ್ ಚಾರ್ಟರ್ಡ್ ಕಂಪನೀಸ್ ಬೈ ದ ಚಾರ್ಟರ್ ವಿಚ್ ಇನ್ಕಾರ್ಪೊರೇಟ್ಸ್ ಅಂದರೆ ಕಂಪನಿ ಸ್ಥಾಪನೆ ಆಗುವಂಥ ಟೈಮಲ್ಲಿ ಅಂಥ ಕಂಪನಿಗಳು ಸೊ ರಾಜ ಮತ್ತು ರಾಣಿಯರ ಕಂಟ್ರೋಲ್ ಇರುತ್ತೆ ಹಾಗಾಗಿ ಇಂಥ ಕಂಪ್ನಿಗಳು ಸೊ ನಮ್ಮ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ನಮ್ಮಲ್ಲಿಲ್ಲ ಯಾಕಂದರೆ ಸ್ವತಂತ್ರ ಪೂರ್ವದಲ್ಲಿ ಸೊ ಈಸ್ಟ್ ಇಂಡಿಯಾ ಕಂಪನಿ ಅಂತ ಎಲ್ಲ ನಾವು ಕೇಳಿರ್ಬೋದು ಹಾಗಾಗಿ ಸೊ ಅದು ಬ್ರಿಟಿಷಿನ ರಾಣಿಯ ಕಂಟ್ರೋಲಲ್ಲಿರುತ್ತು ಹಾಗಾಗಿ ಫ್ರೆಂಚ್ ಕಂಪನಿ ಡಚ್ ಕಂಪನಿ ಅಂತ ನಾವು ಕೇಳಿರ್ಬೋದು ಹಿಸ್ಟ್ರಿಯಲ್ಲಿ ಸೊ ಅಂಥ ಕಂಪನಿಗಳು ಈಗ ನಮ್ಮ ದೇಶದಲ್ಲಿ ಅಸ್ತಿತ್ವದಲ್ಲಿಲ್ಲ ಬಟ್ ಕ್ಲಾಸಿಫಿಕೇಶನ್ ಹೇಳೋದಾದರೆ ಸೊ ನಂಬರ್ ಒನ್ ಈಸ್ ಚಾರ್ಟರ್ಡ್ ಕಂಪನಿ ಸೊ ನೆಕ್ಸ್ಟ್ ಈ ಸ್ಟ್ಯಾಚುಟರಿ ಕಂಪನಿ ಶಾಸನಬದ್ಧ ಅಥವಾ ಕಾನೂನುಬದ್ಧ ಕಂಪನಿಗಳು ಅಂತ ಹೇಳೋದಾದರೆ ಕ್ರಿಯೇಟೆಡ್ ಬೈ ಸ್ಪೆಷಲ್ ಆ್ಯಕ್ಟ್ ಆಫ್ ಪಾರ್ಲಿಮೆಂಟ್ ಆರ್ ಸ್ಟೇಟ್ ಲೆಜಿಸ್ಲೇಚರ್ ಕೆಲವೊಂದು ಕಂಪನಿಗಳು ಲಾಭದ ಉದ್ದೇಶಕ್ಕಿಂತ ಸೊ ಅದನ್ನು ನಮ್ಮ ದೇಶದಲ್ಲಿ ಅಥವಾ ಆ ದೇಶದಲ್ಲಿ ಸೊ ಕೆಲವೊಂದು
ಜವಾಬ್ದಾರಿಯಾದ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಅಂಥದ್ದಕ್ಕೆ ನಾವು ಸ್ಟ್ಯಾಟ್ಯುಟರಿ ಕಂಪನೀಸ್ ಅಂತ ಕರಿತೀವಿ. ಇಂಥ ಸ್ಟ್ಯಾಟ್ಯುಟರಿ ಕಂಪನಿ ಅಂದರೆ ಸಂಸತ್ತಿನಲ್ಲಿ ಸ್ಪೆಷಲ್ ರೂಲ್ಸ್ ಪ್ರಕಾರ ಕಾನೂನುಬದ್ಧವಾಗಿ ಶಾಸನ ಸಭೆಯಲ್ಲಿ ಪಾರ್ಲಿಮೆಂಟ್ರಿಯಲ್ಲಿ ಸೊ ಅನುಮೋದನೆಗೊಂಡು ಪಾಸ್ ಆಗಿರೋಂಥ ಕಂಪನಿಗಳು. ಸೊ ದ ಆಬ್ಜೆಕ್ಟಿವ್ಸ್, ಪವರ್ಸ್ ಆ್ಯಂಡ್ ಲ್ಯಾಬಿಲಿಟೀಸ್, ಅದರ ಆ ಪವರ್ ಏನು, ಹೊಣೆಗಾರಿಕೆಗಳೇನು, ಉದ್ದೇಶಗಳೇನು, ಜವಾಬ್ದಾರಿಗಳೇನು ಅನ್ನೋದನ್ನು ಆ ಸ್ಪೆಷಲ್ ಆ್ಯಕ್ಟಲ್ಲಿ ಸೊ ಪಾಸ್ ಮಾಡಿ ಸಂಸತ್ತಿನಲ್ಲಿ ಅನುಮೋದನೆಗೊಂಡು ಸೊ ಆಗಿರೋಂಥ ಕಂಪನಿಗಳು. ಸೊ ಮೋಸ್ಟ್ಲಿ ಕನ್ಸರ್ನ್ ವಿತ್ ದ ಪಬ್ಲಿಕ್ ಯುಟಿಲಿಟೀಸ್. ಇಂಥ ಕಂಪ್ನಿಗಳು ಕೇವಲ ಸೊ ಜನಗಳಿಗೆ ಉಪಯೋಗ ಆಗುವಂಥ ರೀತಿಯಲ್ಲಿ ಮಾಡಬೇಕು ಅಂತ ಹುಟ್ಟಿಕೊಂಡಿರುವಂಥ ಕಂಪನಿಗಳು. ಎಕ್ಸಾಂಪಲ್, ರೈಲ್ವೇಸ್ ಕಂಪನೀಸ್ಗಳಿರ್ಬೋದು, ಗ್ಯಾಸ್ ಆ್ಯಂಡ್ ಎಲೆಕ್ಟ್ರಿಸಿಟಿ ಕಂಪನಿ ಇರ್ಬೋದು ಒಟ್ಟಿನಲ್ಲಿ, ಆ್ಯಂಡ್ ಅಂಥ ಕಂಪನಿಗಳು ಸೊ ನ್ಯಾಷನಲ್ ಇಂಪಾರ್ಟೆನ್ಸ್, ದೇಶದ ಇಂಪಾರ್ಟೆನ್ಸಿಗೋಸ್ಕರ ಆಗಿರುವಂಥ ಕಂಪನಿಗಳು. ಎಕ್ಸಾಂಪಲ್, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಸೆಕೆಂಡ್ ಕಂಪನಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಫಾರ್ ಸ್ಟ್ಯಾಚುಟರಿ ಕಂಪನಿ. ನೆಕ್ಸ್ಟ್ ಅದೇ ರೀತಿ LIC ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್, ಅದೇ ರೀತಿ UTI ಯೂನಿಟ್ ಟ್ರಸ್ಟ್ ಆಫ್ ಇಂಡಿಯಾ. ನೆಕ್ಸ್ಟ್ ಈಸ್ ದ ಕಂಪನಿ ಆ್ಯಕ್ಟ್ ಅಪ್ಲೈಸ್ ಓನ್ಲಿ ವೆನ್ ಸ್ಪೆಷಲ್ ಆ್ಯಕ್ಟ್ ಈಸ್ ಸೈಲೆಂಟ್ ಆನ್ ಎನಿ ಇಶ್ಯೂ. ಸೊ ಇಂಥ ಕಂಪನಿಗಳ ಬಗ್ಗೆ ಸರ್ಕಾರ ಮತ್ತು ಸಂಸತ್ತಿನಲ್ಲಿ ಸೊ ಕಾನೂನಾತ್ಮಕವಾದ ಚಟುವಟಿಕೆಯ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ನೆಕ್ಸ್ಟ್ ಇಸ್ ಮೂರನೇ ರೀತಿಯ ಕ್ಲಾಸಿಫಿಕೇಶನ್ ಹೇಳೋದಾದರೆ ಸೊ ರಿಜಿಸ್ಟರ್ಡ್ ಕಂಪನಿ, ನೋಂದಾವಣಿ ಕಂಪನಿಗಳು. ಸೊ ನೋಂದಾವಣಿ ಕಂಪನಿಗಳಂದರೆ ದ ಕಂಪನೀಸ್ ಫಾರ್ಮ್ಡ್ ಆ್ಯಂಡ್ ರಿಜಿಸ್ಟರ್ಡ್ ಅಂಡರ್ ದ ಕಂಪನೀಸ್ ಆ್ಯಕ್ಟ್ 1956. ಭಾರತೀಯ ಕಾನೂನಿನ ಪ್ರಕಾರ 1900 ಕಂಪನಿಯ ಕಾಯ್ದೆಗಳ ಪ್ರಕಾರ ಯಾವ ಕಂಪನಿಗಳು ರಿಜಿಸ್ಟರ್ಡ್ ಆಗಿರುತ್ತೋ ಅಂಥ ಕಂಪನಿಗಳನ್ನು ನಾವು ರಿಜಿಸ್ಟರ್ಡ್ ಕಂಪನೀಸ್ ಅಂತ ಕರಿತೀವಿ. ರಿಜಿಸ್ಟರ್ಡ್ ಕಂಪನೀಸಲ್ಲಿ ಮತ್ತೆ ಕ್ಲಾಸಿಫಿಕೇಶನ್ ಮಾಡೋದಾದರೆ ಸೊ ಕಂಪನೀಸ್ ಆನ್ ದ ಬೇಸಿಸ್ ಆಫ್ ಲಯಾಬಿಲಿಟಿ. ಆ ಲಯಾಬಿಲಿಟಿಯಲ್ಲಿ ಮತ್ತೆ ನಾವು ಕ್ಲಾಸಿಫಿಕೇಶನ್ ತಗೊಳ್ಳೋದಾದರೆ ಲಿಮಿಟೆಡ್ ಲಯಾಬಿಲಿಟಿ ಆಫ್ ಕಂಪನಿ ಆ್ಯಂಡ್ ಅನ್ಲಿಮಿಟೆಡ್ ಲಯಾಬಿಲಿಟಿ ಆಫ್ ಎ ಕಂಪನಿ. ಲಿಮಿಟೆಡ್ ಅಂದರೆ ಲಿಮಿಟೆಡ್ ಬೈ ಶೇರ್ಸ್ ಆರ್ ಗ್ಯಾರಂಟಿ, ಅನ್ಲಿಮಿಟೆಡ್ ಲಯಾಬಿಲಿಟಿ ಅಂದರೆ ಅಪರಿಮಿತ ಹೊಣೆಗಾರಿಕೆ ಇರುವಂಥ ಕಂಪನಿಗಳು. ಹಾಗಾದರೆ ಕಂಪನಿ ಲಿಮಿಟೆಡ್ ಬೈ ಶೇರ್ಸ್ ಅಂತ ಹೇಳೋದಾದರೆ Section 2, Subsection 22, ಕಂಪನಿ ಲಿಮಿಟೆಡ್ ಬೈ ಶೇರ್ಸ್ ಮೀನ್ಸ್ ಎ ಕಂಪನಿ ಹ್ಯಾವಿಂಗ್ ದ ಲಯಾಬಿಲಿಟಿ ಆಫ್ ಇಟ್ಸ್ ಮೆಂಬರ್ಸ್ ಲಿಮಿಟೆಡ್ ಬೈ ದ ಮೆಮೋರ್ಯಾಂಡಮ್ ಟು ದ ಅಮೌಂಟ್. ಅಂದರೆ ಯಾವ ಕಂಪನಿಯಲ್ಲಿ ಷೇರುದಾರನಾಗಿರ್ತಾನೋ ಆ ಷೇರುದಾರನ ಷೇರಿನ ಅಮೌಂಟಿಗೆ ಮಾತ್ರ ಅವನು ಹೊಣೆಗಾರಿಕನಾಗಿರ್ತಾನೆ ಅಥವಾ ಗ್ಯಾರಂಟಿ ಆಗಿರ್ತಾನೆ. ಸೊ ಅದು ಕಂಪನಿ ಅಲಾಟ್ಸ್ ಶೇರ್ಸ್ ಟು ದ ಮೆಂಬರ್ಸ್, ಎಷ್ಟು ಶೇರ್ಸ್ಗಳನ್ನು ಅಲಾಟ್ ಮಾಡಿದೆಯೋ ಅಷ್ಟಕ್ಕೆ ಅವನು ಮಾತ್ರ ಜವಾಬ್ದಾರಿಯಾಗಿರ್ತಾನೆ. ಬಟ್ ಪಾರ್ಟ್ನರ್ಶಿಪ್ಪಲ್ಲಿ ಪಾಲುದಾರಕ ಹೊಣೆಗೆ ಅಪರಿಮಿತ ಹೊಣೆಗಾರಿಕೆ ಅಂತ ನಾವು ಸೆಕೆಂಡ್ PUC ಓದಿದ್ದೇವೆ. ಹಾಗಾಗಿ ಇಲ್ಲಿ ಕಂಪನಿಯ ಷೇರುದಾರನು ಷೇರುದಾರನ ಹಣಕ್ಕೆ ಎಷ್ಟು ಜವಾಬ್ದಾರಿ ಇರ್ತಾನೋ ಅಷ್ಟಕ್ಕೆ ಮಾತ್ರ ಹೊಣೆಗಾರಿಕೆ ಅಂತ. ಲಿಮಿಟೆಡ್ ಆಫ್ ಮೆಂಬರ್ಸ್ ಈಸ್ ಲಿಮಿಟೆಡ್ ಟು ದ ಅಮೌಂಟ್ ಅನ್ಪೇಡ್ ಆನ್ ಶೇರ್ ಹೋಲ್ಡರ್ಸ್. ಫಾರ್ ಎಕ್ಸಾಂಪಲ್, 100 ರೂಪಾಯಿ ಶೇರ್ ಅಂದರೆ 50 ರೂಪಾಯಿ ಶೇರನ್ನು ಕೊಟ್ಟಿರ್ತಾನೆ, ಇನ್ನೂ 50 ರೂಪಾಯಿ ಬ್ಯಾಲೆನ್ಸ್ ಕೊಟ್ಟಿಲ್ಲ. ಹಾಗಾಗಿ ಕಂಪನಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅವನಿಂದ ನಾವು ಬ್ಯಾಲೆನ್ಸ್ ಅಮೌಂಟನ್ನು ಕೇಳ್ಬೋದೇ ಹೊರತು ಬೇರೆ ಯಾವುದಕ್ಕೂ ಷೇರುದಾರನು ಜವಾಬ್ದಾರನಲ್ಲ. ಯಾಕೆಂದರೆ ಅವನು ಷೇರುದಾರನ ಅಮೌಂಟ್ ಆದರೆ 100 ರೂಪಾಯಿಗೆ ಮಾತ್ರ ಅವನು ಹೊಣೆಗಾರಿಕೆನಾಗಿರ್ತಾನೆ ಅಂತ. ದ ಲಯಬಿಲಿಟಿ ಕೆನ್ ಬಿ ಎನ್ಫೋರ್ಸ್ಡ್ ಅಟ್ ಎನಿ ಟೈಮ್ ಡ್ಯೂರಿಂಗ್ ದ ಎಕ್ಸಿಸ್ಟೆನ್ಸ್ ಆಫ್ ಎ ಕಂಪನಿ. ಅಂದರೆ ಆ ಉಳಿದ ಅಮೌಂಟು ಅಥವಾ ಷೇರಿನ ಅಮೌಂಟಿಗೆ ಕಂಪನಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಉಳಿದ ಹಣವನ್ನು ಕಂಪನಿ ಎಕ್ಸಿಸ್ಟ್ ಅಂದರೆ ಅಸ್ತಿತ್ವದಲ್ಲಿ ಇದ್ದಾಗ ಉಳಿದ ಬ್ಯಾಲೆನ್ಸನ್ನು ಕೊಡು ಅಂತ ಕೇಳಬಹುದು. ಹಾಗಾಗಿ ದಟ್ ಕಂಪನಿ ಇಸ್ ಲಿಮಿಟೆಡ್ ಬೈ ಶೇರ್ಸ್. ನೆಕ್ಸ್ಟ್ ಈಸ್ ಕಂಪನೀಸ್ ಲಿಮಿಟೆಡ್ ಬೈ ಗ್ಯಾರಂಟಿ. ಕಂಪನಿ ಲಿಮಿಟೆಡ್ ಬೈ ಗ್ಯಾರಂಟಿ ಮೀನ್ಸ್ ಕಂಪನಿ ಲಯಬಿಲಿಟಿ ಆಫ್ ಇಟ್ಸ್ ಮೆಂಬರ್ಸ್ ಲಿಮಿಟೆಡ್ ಟು ದ ಮೆಮೊರ್ಯಾಂಡಮ್. ಅಂದರೆ ಎಷ್ಟು ಅವನು ಆಶ್ವಾಸನೆಯನ್ನು ಕೊಟ್ಟಿರ್ತಾನೋ ಅಷ್ಟು ಹಣಕ್ಕೆ ಮಾತ್ರ ಅವನು ಉಳಿದ ಅಮೌಂಟಿಗೆ ಅವನು ಜವಾಬ್ದಾರಿನಾಗಿರುತ್ತಾನೆ ಅಂತ. ಸೊ ಈ ಕಂಪನಿಯ ಗುಣಲಕ್ಷಣಗಳು ಅಂತ ಹೇಳೋದಾದರೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪನೀಸ್ ಲಿಮಿಟೆಡ್ ಬೈ ಗ್ಯಾರಂಟಿ ಮೀನ್ಸ್ ದ ಮೆಂಬರ್ಸ್ ಅಂಡರ್ಟೇಕ್ ಟು ಕಾಂಟ್ರಿಬ್ಯೂಟ್ ಎ ಫಿಕ್ಸಡ್ ಅಮೌಂಟ್ ಟು ದ ಅಸೆಟ್ಸ್ ಆಫ್ ದ ಕಂಪನಿ ಕಾಲ್ಡ್ ಗ್ಯಾರಂಟಿ ಅಟ್ ದ ಟೈಮ್ ಆಫ್ ಜಾಯ್ನಿಂಗ್ ದ ಕಂಪನಿ. ಅಂದರೆ ಕಂಪನಿಯನ್ನು ಅವನು ಜಾಯ್ನ್ ಆಗುವಂಥ ಟೈಮಲ್ಲಿ ಎಷ್ಟು ಹಣಕ್ಕೆ ಅವನು ಸೊ ಜವಾಬ್ದಾರಿನಾಗಿರುತ್ತಾನೆ ಅಂತ ಅವನು ಆಶ್ವಾಸನೆ ಕೊಟ್ಟಿರ್ತಾನೋ ಅಷ್ಟಕ್ಕೆ ಮಾತ್ರ ಅವನು ಜವಾಬ್ದಾರ ಆಗ್ತಾನೆ, ಉಳಿದ ಹಣಕ್ಕೆ ಅವನು ಜವಾಬ್ದಾರನಲ್ಲ. ಸೊ ಕಂಪನೀಸ್ ಡಸ್ ನಾಟ್ ಅಲಾಟ್ ಸ್ಟೇಸ್ ಶೇರ್ಸ್ ಟು ದ ಮೆಂಬರ್ಸ್. ಸೊ ಇಂಥ ಕಂಪನಿಗಳು ಆ ರೀತಿಯ ಷೇರುದಾರರಿಗೆ ಶೇರ್ಸ್ಗಳನ್ನು ಅಲಾಟ್ಮೆಂಟ್ ಮಾಡೋದಿಲ್ಲ.
ನೆಕ್ಸ್ಟ್ ಈಸ್ ಲಯಾಬಿಲಿಟಿ ಆಫ್ ಎ ಮೆಂಬರ್ಸ್ ಈಸ್ ಲಿಮಿಟೆಡ್ ಟು ದ ಅಮೌಂಟ್ ಆಫ್ ಗ್ಯಾರಂಟಿ. ಸೊ ಆಲ್ರೆಡಿ ನಾನು ಹೇಳಿದ್ದೀನಿ ಅವನ ಜವಾಬ್ದಾರಿ ಎಷ್ಟಿರುತ್ತೆ ಅಂದರೆ ಅವನು ಎಷ್ಟು ಅಮೌಂಟಿಗೆ ಗ್ಯಾರಂಟಿ ಅಂತ ಕೊಟ್ಟಿರ್ತಾನೋ ಅಷ್ಟಕ್ಕೆ ಮಾತ್ರ ಜವಾಬ್ದಾರಿ ಆಗಿರ್ತಾನೆ. ಸೊ ಹಾಗಾಗಿ ನೆಕ್ಸ್ಟ್ ಈಸ್ ದ ಅಮೌಂಟ್ ಆಫ್ ಗ್ಯಾರಂಟಿ ಮೇ ಡಿಫರ್ ಫ್ರಮ್ ಮೆಂಬರ್ ಟು ದ ಮೆಂಬರ್. ಸೊ ಅವನ ಜವಾಬ್ದಾರಿಗಳು ಷೇರುದಾರರಿಗೆ ಒಬ್ಬ ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ವ್ಯತ್ಯಾಸವಾಗಿರುತ್ತೆ. ಯಾಕಂದರೆ ಒಬ್ಬ 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿರ್ತಾನೆ, ಗ್ಯಾರಂಟಿ ಕೊಟ್ಟಿರ್ತಾನೆ, ಇನ್ನೊಬ್ಬ 5,000 ರೂಪಾಯಿ ಅಂತ ಹೇಳಿರ್ತಾನೆ. ಹಾಗಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಸೊ ಶೇರ್ ಅಮೌಂಟನ್ನು ಗ್ಯಾರಂಟಿ ಸೊ ಡಿಫ್ರೆಂಟ್ ಆಗಿರ್ಬೋದು. ಸೊ ನೆಕ್ಸ್ಟ್ ಈಸ್ ದ ಲಯಬಿಲಿಟಿ ಕ್ಯಾನ್ ಬಿ ಎನ್ಫೋರ್ಸ್ಡ್ ಅಟ್ ದ ಟೈಮ್ ಆಫ್ ವೈಂಡಿಂಗ್ ಅಪ್ ಆಫ್ ದಿ ಕಂಪನಿ. ಕಂಪನಿ ಲಿಕ್ವಿಡೇಷನ್ ಅಥವಾ ಕಂಪನಿ ಮುಚ್ಚುವಂಥ ಸ್ಥಿತಿಗೆ ಬಂದಾಗ ಮಾತ್ರ ಆ ಹಣವನ್ನು ಕೇಳ್ಬೋದೇ ಹೊರತು ಕಂಪನಿ ಎನ್ಫೋರ್ಸ್ ಅಥವಾ ಎಕ್ಸಿಸ್ಟೆನ್ಸ್ ಇದ್ದಾಗ ಹಣವನ್ನು ಕೇಳೋಕ್ಕೆ ಬರೋಲ್ಲ. ನೆಕ್ಸ್ಟ್ ಈಸ್ ಆಲ್ಸೋ ರೆಫರ್ಡ್ ಆಸ್ ನಾನ್ ಟ್ರೇಡಿಂಗ್ ಕಂಪನೀಸ್. ಸೊ ಹೀಗೆ ನಾವು ಕ್ಲಾಸಿಫಿಕೇಷನನ್ನು ಮತ್ತೆ ನಾವು ಡೀಟೇಲಾಗಿ ಓದೋದ್ರೆ ಓದ್ಬೋದು. ನೆಕ್ಸ್ಟ್ ಈಸ್ ಕಂಪನಿ ಲಿಮಿಟೆಡ್ ಬೈ ಗ್ಯಾರಂಟಿ ಹ್ಯಾವಿಂಗ್ ಶೇರ್ ಕ್ಯಾಪಿಟಲ್. ಶೇರ್ ಕ್ಯಾಪಿಟಲ್ ಎಷ್ಟಿರುತ್ತೋ ಅಷ್ಟಕ್ಕೆ ಮಾತ್ರ ಜವಾಬ್ದಾರಿ. ಹಾಗಾಗಿ ಲಿಮಿಟೆಡ್ ಬೈ ಶೇರ್ಸ್, ಲಿಮಿಟೆಡ್ ಬೈ ಗ್ಯಾರಂಟಿ ಆ್ಯಂಡ್ ಲಿಮಿಟೆಡ್ ಟು ದ ಶೇರ್ ಕ್ಯಾಪಿಟಲ್. ಸೊ ಇದನ್ನು ನೀವು ಇನ್ನೂ ಡೆಪ್ತಾಗಿ ಓದೋದಾದರೆ ಎನಿ ಕಂಪನೀಸ್ ಲಾ ಪುಸ್ತಕವನ್ನು ತೆಗೆದುಕೊಂಡು ಓದ್ತಾ ಹೋಗ್ಬೋದು. ನೆಕ್ಸ್ಟ್ ಈಸ್ ಅನ್ಲಿಮಿಟೆಡ್ ಕಂಪನಿ. ಸೊ ಅಕಾರ್ಡಿಂಗ್ ಟು ಕಂಪನೀಸ್ ಆ್ಯಕ್ಟ್ 1956 ಸೆಕ್ಷನ್ 2 ಸಬ್ಸೆಕ್ಷನ್ 92 ಅನ್ಲಿಮಿಟೆಡ್ ಕಂಪನಿ ಮೀನ್ಸ್ ಎ ಕಂಪನಿ ಎನಿ ಲಿಮಿಟ್ ಆನ್ ದ ಲಯಾಬಿಲಿಟಿ ಆಫ್ ಎ ಮೆಂಬರ್ಸ್. ದಟ್ ಮೀನ್ಸ್ ದ ಮೆಂಬರ್ಸ್ ವಿಲ್ ಬಿ ಲಯಾಬಲ್ ಫಾರ್ ಆಲ್ ದ ಡೆಟ್ಸ್ ಆಫ್ ದ ಕಂಪನಿ ಲೈಕ್ ಪಾರ್ಟ್ನರ್ಸ್ ಇನ್ ಎ ಪಾರ್ಟ್ನರ್ಶಿಪ್ ಫರ್ಮ್. ಸೊ ನೆಕ್ಸ್ಟ್ ಈಸ್ ಅವನ ಕಂಪನಿಯಲ್ಲಿ ಆ ಅನ್ಲಿಮಿಟೆಡ್ ಕಂಪನಿಯಲ್ಲಿ ಅವನ ಜವಾಬ್ದಾರಿ ಎಷ್ಟಿರುತ್ತೆ ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಇದ್ದ ಹಾಗೆ ಅಪರಿಮಿತ ಹೊಣೆಗಾರಿಕೆ ಅಂತ ನಾವೇನು ಪಾರ್ಟ್ನರ್ಶಿಪ್ಪಲ್ಲಿ ಓದಿದ್ದೀವಿ ಪಿ ಯು ಸಿಯಲ್ಲಿ. ಹಾಗಾಗಿ ಅವನ ಜವಾಬ್ದಾರಿ ತುಂಬ ಇರುತ್ತೆ, ಅನ್ಲಿಮಿಟೆಡ್ ಇರುತ್ತೆ. ಹಾಗಾಗಿ ಕಂಪನಿ ಏನಾದರೂ ಲಾಸ್ ಆದರೆ ಅವನ ಷೇರು ಹಣಕ್ಕಿಂತ ಜಾಸ್ತಿ ಅವನ ಪರ್ಸನಲ್ ಅಸೆಟ್ಸ್ ಮೇಲೆ ಸೊ ಏನು ಮಾಡ್ಬೋದು, ಕೋರ್ಟಿನಿಂದ ದಾವೆಯನ್ನು ಹೂಡಿ ಹಣವನ್ನು ವಾಪಸ್ ಪಡೀಬಹುದು ಅನ್ನುವಂಥ ಕಂಪನಿಗಳು ಅನ್ಲಿಮಿಟೆಡ್, ಅಪರಿಮಿತ ಹೊಣೆಗಾರಿಕೆ ಇರುವಂಥ ಕಂಪನೀಸ್ಗಳಂತ ಹೇಳಿದ್ರೆ ಅನ್ಲಿಮಿಟೆಡ್ ಕಂಪನೀಸ್. ಸೊ ನೆಕ್ಸ್ಟ್ ಈಸ್ ಪ್ರೈವೇಟ್ ಕಂಪನಿ. ಅಕಾರ್ಡಿಂಗ್ ಟು ಸೆಕ್ಷನ್ 2 ಸಬ್ಸೆಕ್ಷನ್ 28 ಪ್ರೈವೇಟ್ ಕಂಪನಿ ಮೀನ್ಸ್ ಎ ಕಂಪನಿ ಮಿನಿಮಮ್ ಪೇಡ್ ಅಪ್ ಶೇರ್ ಕ್ಯಾಪಿಟಲ್ ಆಫ್ 1 lakh rupees ಆರ್ ಸಚ್ ಶೇರ್ ಕ್ಯಾಪಿಟಲ್ ಆ್ಯಸ್ ಮೇ ಬಿ ಪ್ರಿಸ್ಕ್ರೈಬ್ಡ್ ಆ್ಯಂಡ್ ವಿಚ್ ಬೈ ಇಟ್ಸ್ ಆರ್ಟಿಕಲ್ಸ್. ದಟ್ ಮೀನ್ಸ್ ಪ್ರೈವೇಟ್ ಕಂಪನಿ ಅಂದರೆ ಯಾವ ಕಂಪನಿಗಳು ಮಿನಿಮಮ್ 1 lakh. ಐ ಥಿಂಕ್ ಈಗ ಹೊಸ ಕಂಪನಿಯ ಕಾಯ್ದೆ 2013 ಚೇಂಜ್ ಆಗಿದೆ ಅಂತ ಕಾಣುತ್ತೆ. ಹಾಗಾಗಿ ಸೊ ಸ್ಟೂಡೆಂಟ್ಸ್ಗಳಾದ ನೀವು ಮತ್ತು ಎಲ್ಲರೂ ಕೂಡ ಕಂಪನಿಯ ಹೊಸ ಪುಸ್ತಕವನ್ನು ಓದಿದ್ರೆ ಒಳ್ಳೇದಂತ ಕಾಣುತ್ತೆ. ಸೊ ಹಾಗಾದರೆ ಪ್ರೈವೇಟ್ ಕಂಪನಿಯಲ್ಲಿ ಸೊ ಇವರು ಯಾವುದೇ ಕಾರಣಕ್ಕೂ ತನ್ನ ಕಂಪನಿಯ ಶೇರ್ಸ್ಗಳನ್ನು ಜನರಲ್ ಪಬ್ಲಿಕ್ಕಿಗೆ ಇಶ್ಯೂ ಮಾಡೋದಿಲ್ಲ. ಹಾಗಾದರೆ ಯಾವ ಕಂಪ್ನಿಗಳು ತಮ್ಮ ಕಂಪನಿಯ ಶೇರ್ಸ್ಗಳನ್ನು ಜನರಲ್ ಪಬ್ಲಿಕ್ಕಿಗೆ ಇಶ್ಯೂ ಮಾಡಲು ಅಂಥ ಕಂಪನಿಗಳನ್ನು ನಾವು ಪ್ರೈವೇಟ್ ಕಂಪನಿ. ಸೊ ಹಾಗಾದರೆ ಪ್ರೈವೇಟ್ ಕಂಪನಿ ಅಂದರೆ ಯಾವ ಕಂಪನಿಗಳು ತನ್ನ ಕಂಪನಿಯ ಶೇರ್ಸ್ಗಳನ್ನು ಸೊ ಪಬ್ಲಿಕ್ಕಾಗಿ ಇಶ್ಯೂ ಮಾಡಲು, ದಟ್ ಟೈಪ್ ಆಫ್ ಕಂಪನಿ ಈಸ್ ಎ ಪ್ರೈವೇಟ್ ಕಂಪನಿ. ಸೊ ಅದನ್ನು ಎಕ್ಸ್ಪ್ಲೈನ್ ಆಗಿ ಹೇಳಿದ್ದೀನಿ ನಾನು ಹೇಗೆ ಅಂತ, ಅದನ್ನು ನೋಡ್ಕೊಳ್ಳಿ, ಸ್ಲೈಡು ಗೊತ್ತಾಗುತ್ತೆ ನಿಮಗೆ. ಇಫ್ ಎನಿ ಡೌಟ್ಸ್, ಇಫ್ ಎನಿ ಕ್ಲಾರಿಫಿಕೇಶನ್, ದಟ್ ಶುಡ್ ಬಿ ಕಾಂಟ್ಯಾಕ್ಟ್ ವಿತ್ ದ ಕಾಂಟ್ಯಾಕ್ಟ್ ಕ್ಲಾಸ್. ನೆಕ್ಸ್ಟ್ ಈಸ್ ಪಬ್ಲಿಕ್ ಕಂಪನಿ. ಪಬ್ಲಿಕ್ ಕಂಪನಿ ಮೀನ್ಸ್ ಅಕಾರ್ಡಿಂಗ್ ಟು ಸೆಕ್ಷನ್ 2 ಸಬ್ಸೆಕ್ಷನ್ 71 ಪಬ್ಲಿಕ್ ಕಂಪನಿ ಮೀನ್ಸ್ ಎ ಕಂಪನಿ ಈಸ್ ನಾಟ್ ಎ ಪ್ರೈವೇಟ್ ಕಂಪನಿ. ಯಾವುದು ಪ್ರೈವೇಟ್ ಕಂಪನಿ ಅಲ್ವೋ ಅವೆಲ್ಲ ಪಬ್ಲಿಕ್ ಕಂಪನಿ ಆಗುತ್ತೆ. ಯಾವುದು ಪಬ್ಲಿಕ್ ಕಂಪನಿ ಅಂತ ಹೇಳೋದಾದರೆ ಎ ಪಬ್ಲಿಕ್ ಕಂಪನಿ ಇಶ್ಯೂಸ್ ಶೇರ್ಸ್ ಟು ದ ಜನರಲ್ ಪಬ್ಲಿಕ್. ಯಾವ ಕಂಪನಿಗಳು 5 lakh ಹೆಚ್ಚು ಅಮೌಂಟನ್ನು ಸೊ ಪ್ರಿಸ್ಕ್ರೈಬ್ ಮಾಡಿ ಅಂಥ ಕಂಪನಿಗಳನ್ನು ಜನರಲ್ ಪಬ್ಲಿಕ್ಕಿಗೆ ಇಶ್ಯೂ ಮಾಡಿ ಶೇರ್ ಅಮೌಂಟನ್ನು ಕಲೆಕ್ಟ್ ಮಾಡುತ್ತೋ, ದಟ್ ಟೈಪ್ ಆಫ್ ಕಂಪನಿ ಈಸ್ ಎ ಪಬ್ಲಿಕ್ ಕಂಪನಿ. ಎ ಪಬ್ಲಿಕ್ ಕಂಪನಿ ಶುಡ್ ಬಿ ಹ್ಯಾವ್ ಮಿನಿಮಮ್ 7 members. 7 ಇರಲೇಬೇಕು ಸೊ ಮೆಂಬರ್ಸ್ಗಳು. ಹಾಗಾಗಿ ಅಂಥ ಕಂಪನಿಗಳನ್ನು ಪಬ್ಲಿಕ್ ಕಂಪನಿ ಅಂತ ಕರಿತೀವಿ. ನೆಕ್ಸ್ಟ್ ಈಸ್ ಡಿಫ್ರೆನ್ಸ್ ಬಿಟ್ವೀನ್ ಪ್ರೈವೇಟ್ ಕಂಪನಿ ಆ್ಯಂಡ್ ಪಬ್ಲಿಕ್ ಕಂಪನಿನ ನಾನು ಒಂದು ಡಯಾಗ್ರಾಮ್ ಮುಖಾಂತರ ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಆ ಡಯಾಗ್ರಾಮ್ಸನ್ನು ನೋಡಿಕೊಳ್ಳಿ ಮಕ್ಕಳೇ. ಇಫ್ ಎನಿ ಡೌಟ್ಸ್,
ಮತ್ತು ಅದನ್ನು ಬುಕ್ಕನ್ನು ನೋಡಿ ಕಾಂಟ್ಯಾಕ್ಟ್ ಕ್ಲಾಸಿಗೆ ಬನ್ನಿ. ಯಾಕಂದರೆ ಯೂಟ್ಯೂಬ್ಗಳಲ್ಲಿ ಹೆಚ್ಚು ರೆಕಾರ್ಡಿಂಗ್ ಮಾಡೋಕ್ಕಾಗೋದಿಲ್ಲ, ಕೇವಲ 17-18 ನಿಮಿಷ ಮಾತ್ರ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋದು. ಹಾಗಾಗಿ ಸೊ ಅದನ್ನು ತುಂಬ ಲಿಮಿಟೆಡಾಗಿ ಹೇಳ್ತಾ ಇದ್ದೀನಿ, ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಈಸ್ ಕನ್ವರ್ಷನ್ ಆಫ್ ಎ ಪ್ರೈವೇಟ್ ಕಂಪನಿ ಇಂಟು ಪಬ್ಲಿಕ್ ಕಂಪನಿ. ಪ್ರೈವೇಟ್ ಕಂಪನಿನ ಹೇಗೆ ಪಬ್ಲಿಕ್ ಕಂಪನಿ ಮಾಡ್ಬೋದು, ಪಬ್ಲಿಕ್ ಕಂಪನಿನ ಹೇಗೆ ಪ್ರೈವೇಟ್ ಮಾಡ್ಬೋದು ಅನ್ನೋದನ್ನು ಸೆಕ್ಷನ್ಸ್ ಮುಖಾಂತರ ಹೇಳಿದ್ದೀನಿ. ಇದನ್ನು ಓದ್ಕೊಳ್ಳಿ, ನಾನು ನೋಟ್ಸು ಕೂಡ ಕಳಿಸಿದ್ದೀನಿ. ಸೊ ನಾವು ಓದ್ಕೊಂಡಾದ್ಮೇಲೆ ಇಫ್ ಎನಿ ಡೌಟ್ಸ್ ದ ಶುಡ್ ಬಿ ಕಾಂಟ್ಯಾಕ್ಟ್ ಕ್ಲಾಸಲ್ಲಿ ಬಂದು ನನ್ನನ್ನು ನೀವು ಎನ್ಕ್ವೈರಿ ಮಾಡ್ಬೋದು ಅಥವಾ ಕೇಳ್ಬೋದು. ಓಕೆ, ಅದೇ ರೀತಿ ಕನ್ವರ್ಷನ್ ಬೈ ಚಾಯ್ಸ್, ಸ್ವಂತವಾಗಿ ಕನ್ವರ್ಟ್ ಆಗುತ್ತೆ ಅಥವಾ ಕಂಪನಿ ಸೆಕ್ಷನ್ 14 ಪ್ರಕಾರ ಸ್ಪೆಷಲ್ ರೆಸೊಲ್ಯೂಷನನ್ನು ಮಾಡಿ ಗೌರ್ಮೆಂಟ್ ಇಂಟರ್ಫೇರೆನ್ಸ್ ಆಗಿ ಸೊ ಮಾಡುವಂಥ ಕಂಪ್ನಿಗಳು ಹಾಗೆ ಇರುತ್ತೆ. ನೆಕ್ಸ್ಟ್ ಈಸ್ ಕನ್ವರ್ಷನ್ ಬೈ ಚಾಯ್ಸ್ ಮುಖಾಂತರ ಕೇಳ್ಬೋದು. ನೆಕ್ಸ್ಟ್ ಈಸ್ ದ ಕ್ಲಾಸಿಫಿಕೇಷನಲ್ಲಿ ಮತ್ತೆ ನಾವು ಹೇಳೋದಾದರೆ ಹೋಲ್ಡಿಂಗ್ ಕಂಪನಿ ಆ್ಯಂಡ್ ಸಬ್ಸಿಡರಿ ಕಂಪನಿ. According to Section 2, Subsection 81 of the Companies Act, a holding company means control and composition of board of directors or another company that is called a subsidiary company. Holding company ಅಂತ ಹೇಳಿದ್ರೆ ಯಾವ ಕಂಪನಿ ಇನ್ನೊಂದು ಕಂಪನಿಯ 51%ಗಿಂತ ಶೇರ್ಸ್ಗಳನ್ನು ತನ್ನ ಕಂಟ್ರೋಲಲ್ಲಿ ಇಟ್ಕೊಳುತ್ತೋ ಅಂಥ ಕಂಪ್ನಿನ ಹೋಲ್ಡಿಂಗ್ ಕಂಪನಿ ಅಂತ ಕರಿತೀವಿ. ಯಾವ ಕಂಪನಿ 51%ಗಿಂತ ಕಡಿಮೆ ಇರುವಂಥ ಶೇರ್ಸ್ಗಳಿದ್ದು ಇನ್ನೊಂದು ಕಂಪನಿಯಲ್ಲಿ ಕಂಟ್ರೋಲ್ ಇರುತ್ತೋ ದಟ್ ಟೈಪ್ ಆಫ್ ಕಂಪನಿ ಈಸ್ ಎ ಸಬ್ಸಿಡರಿ ಕಂಪನಿ. ಹೋಲ್ಡ್ಸ್ ಮೋರ್ ದ್ಯಾನ್ 50% ಅಂದರೆ 50 ಅಂದರೆ ಮೋರ್ ದ್ಯಾನ್ 51 ಅಂತ ಕರಿತೀವಿ, ಅಂಥ ಕಂಪನಿನ ನಾವು ಹೋಲ್ಡಿಂಗ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಎಕ್ಸ್ ಕಂಪನಿ ವೈ ಕಂಪನಿಯ ಶೇರ್ಸ್ಗಳ 51 ಶೇರ್ಸ್ಗಳನ್ನು ಅದು ತನ್ನ ಕಂಟ್ರೋಲಲ್ಲಿದೆ ಅಥವಾ ಪರ್ಚೇಸ್ ಮಾಡಿದ್ರಿಂದ ಪಬ್ಲಿಕ್ಕಲ್ಲಿ, ದಟ್ ಕಂಪನಿ ಈಸ್ ಎ ಹೋಲ್ಡಿಂಗ್ ಕಂಪನಿ. ಸೊ ಹಾಗಾದರೆ ಯಾವ ಕಂಪನಿ ಇನ್ನೊಂದು ಕಂಪನಿಯ ಜೊತೆ ಕಂಟ್ರೋಲ್ ಮಾಡಿಕೊಂಡಿರುತ್ತೋ ಅಂದರೆ ಮೋರ್ ದ್ಯಾನ್ ಶೇರ್ಸ್ಗಳನ್ನು 51% ಶೇರನ್ನು ಬೇರೆಯವ್ರ ಹತ್ರ ಕಂಟ್ರೋಲ್ ಇದ್ದಾಗ ದಟ್ ಟೈಪ್ ಆಫ್ ಕಂಪನಿ ಈಸ್ ಎ ಸಬ್ಸಿಡರಿ ಕಂಪನಿ. ಸೊ ಅದನ್ನು ನಾನು ಒಂದು ಡಯಾಗ್ರಾಮ್ ಮುಖಾಂತರ ಹೇಳಿದ್ದೀನಿ. ಸೊ ವಿಚ್ ಈಸ್ ದ ಹೋಲ್ಡಿಂಗ್ ಕಂಪನಿ ಆ್ಯಂಡ್ ವಿಚ್ ಈಸ್ ದ ಸಬ್ಸಿಡರಿ ಕಂಪನಿ. ನೆಕ್ಸ್ಟ್ ಈಸ್ ಗೌರ್ಮೆಂಟ್ ಸರ್ಕಾರಿ ಕಂಪನಿಗಳನ್ನೋದಾರೆ. ಆ್ಯಸ್ ಪರ್ ಸೆಕ್ಷನ್ 2 ಸಬ್ಸೆಕ್ಷನ್ 45 ಆಫ್ ಕಂಪನೀಸ್ ಆ್ಯಕ್ಟ್, ಎ ಗೌರ್ಮೆಂಟ್ ಕಂಪನಿ ಮೀನ್ಸ್ ಎನಿ ಕಂಪನಿ ಇನ್ ವಿಚ್ ನಾಟ್ ಲೆಸ್ ದ್ಯಾನ್ 51% ಆಫ್ ಶೇರ್ ಕ್ಯಾಪಿಟಲ್ಸ್ ಹೆಲ್ಡ್ ಬೈ ಸೆಂಟ್ರಲ್ ಗೌರ್ಮೆಂಟ್ ಆರ್ ಎನಿ ಸ್ಟೇಟ್ ಗೌರ್ಮೆಂಟ್ ಆರ್ ಸೆಂಟ್ರಲ್ ಆರ್ ಸ್ಟೇಟ್ ಗೌರ್ಮೆಂಟ್ ಆರ್ ಪಾರ್ಟ್ಲಿ ಸೆಂಟ್ರಲ್ ಆರ್ ಸ್ಟೇಟ್ ಗೌರ್ಮೆಂಟ್. ಅಂದರೆ ಗೌರ್ಮೆಂಟ್ ಕಂಪನಿ ಅಂದರೆ ಕಂಪನಿಯ ಬಂಡವಾಳದಲ್ಲಿ 51% ಅಥವಾ 51%ಗಿಂತ ಹೆಚ್ಚು ಬಂಡವಾಳವನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅದು ಕೇಂದ್ರ ಸರ್ಕಾರ ಒಂದೇ, ಸೊ ಇಡೀ ಶೇರ್ಸ್ಗಳಲ್ಲಿ 51%ಗಿಂತ ಹೆಚ್ಚಿನ ಬಂಡವಾಳವನ್ನು ಸೊ ಕಂಪನಿ ಗೌರ್ಮೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿರುತ್ತೋ ದಟ್ ಟೈಪ್ ಆಫ್ ಕಂಪನಿ ಈಸ್ ಎ ಗೌರ್ಮೆಂಟ್ ಕಂಪನಿ. ನೆಕ್ಸ್ಟ್ ಈಸ್ ಫಾರಿನ್ ಕಂಪನಿ ಸೆಕ್ಷನ್ 2 ಸಬ್ಸೆಕ್ಷನ್ 42. ಎ ಕಂಪನಿ ಆರ್ ಬಾಡಿ ಕಾರ್ಪೊರೇಟ್ ಆರ್ ಇನ್ಕಾರ್ಪೊರೇಟೆಡ್ ಔಟ್ಸೈಡ್ ದ ಇಂಡಿಯಾ. ದಟ್ ಮೀನ್ಸ್ ಯಾವ ಕಂಪನಿ ಸೊ ತನ್ನ ನೋಂದಾವಣಿಯನ್ನು ತನ್ನ ಅಸ್ತಿತ್ವವನ್ನು ಹೊರದೇಶದಲ್ಲಿ ಮಾಡಿಕೊಂಡಿರುತ್ತೋ ದಟ್ ಟೈಪ್ ಆಫ್ ಕಂಪನಿ ಈಸ್ ಎ ಫಾರಿನ್ ಕಂಪನಿ. ಅಂದರೆ ಹೊರದೇಶದ ಕಂಪನಿಗಳಲ್ಲ ಸೆಕ್ಷನ್ 2 ಸಬ್ಸೆಕ್ಷನ್ 42. ದಟ್ ಮೀನ್ಸ್ ಎನಿ ಕಂಪನೀಸ್ ಇನ್ಕಾರ್ಪೊರೇಟೆಡ್ ಅಂಡರ್ ಇಂಡಿಯನ್ ಕಂಪನೀಸ್ ಆ್ಯಕ್ಟ್ 1952 ದಟ್ ಆರ್ ಕಂಪನೀಸ್ ಆರ್ ಇಂಡಿಯನ್ ಕಂಪನಿ. ಹಾಗಾದರೆ ಈ ಕಂಪನಿಯ ಕಾಯ್ದೆಯನ್ನು ಬಿಟ್ಟು ಹೊರದೇಶದಲ್ಲಿ ಫಾರ್ ಎಕ್ಸಾಂಪಲ್ ಪಾಕಿಸ್ತಾನದ ಕಂಪನೀಸ್ ಆ್ಯಕ್ಟಲ್ಲಿ ಸೊ ರಿಜಿಸ್ಟರ್ಡ್ ಆಗಿ ಅಲ್ಲಿ ಮಾಡೋರು ಇಲ್ಲಿ ಬಂದು ಮಾಡಿದ್ರು ಕೂಡ ಅದು ಫಾರಿನ್ ಕಂಪನಿ. ಅಲ್ಲಿಗೆ ಸಿಂಪಲ್, ಫಾರಿನ್ ಕಂಪನಿ ಮೀನ್ಸ್ ಎನಿ ಕಂಪನಿ ನಾಟ್ ರಿಜಿಸ್ಟರ್ಡ್ ಅಂಡರ್ ಇಂಡರ್ ಕಂಪನೀಸ್ ಆ್ಯಕ್ಟ್ 1956 ಆಫ್ ಇಂಡಿಯನ್ ಕಂಪನೀಸ್ ಆ್ಯಕ್ಟ್. ದಟ್ ಮೀನ್ಸ್ ಇಟ್ ಈಸ್ ಎ ಫಾರಿನ್ ಕಂಪನಿ. ಓಕೆ, ಥ್ಯಾಂಕ್ ಯು.